ಯಾರು ಹೆದರಿದ್ದಾರೆ? ಏನು ಟೈಮ್ ಕೇಳಿದೀವ? ಇಲ್ಲ, ಪ್ರತಾಪ್ ಸಿಂಹ ಅವರಿಗೆ ನೇರ ಸವಾಲು, ನಾವೇನು ಟೈಮ್ ಕೇಳಿದ್ವಿ? ಪ್ರತಿಭಟನೆ ಮಾಡೋದೇನು? ಯಾರೋ ಈಗ ಅಮಿತ್ ಶಾ ವಿರುದ್ಧ ಮಾತಾಡಿದ್ರೆ ನೀವು ಅರೆಸ್ಟೇ ಮಾಡ್ತೀರಾ? ಮೋದಿ ಅವ್ರ ವಿರುದ್ಧ ಮಾತಾಡಿದ್ರೆ ಅರೆಸ್ಟೇ ಮಾಡ್ತೀರಾ? ನಾವು ಎನಿವೇ ಈಗ ಮೋದಿ ಅವರು ಮೈಸೂರಿಗೆ ಬರ್ತಾ ಇದಾರಲ್ಲ 21ನೇ ತಾರೀಕು, ಮೈಸೂರನ್ನ ಪ್ಯಾರಿಸ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ ಪ್ರತಾಪ್ ಸಿಂಹ ಅವರಿಗೆ, ನಂದು ಒಂದು ಕಿವಿ ಮಾತು ದಯವಿಟ್ಟು ಅದೇನಾಯ್ತು ಕೇಳ್ಕೊಳ್ಳಿ. ITED ಬಗ್ಗೆ ಎಲ್ಲ ಏಜೆನ್ಸಿಗಳು ನೋಡ್ಕೋತಾರ, ಕರ್ನಾಟಕಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೆ, ರೈಲ್ವೆ ಯೂನಿವರ್ಸಿಟಿ ಎಲ್ಲೋಯ್ತು ಮೋದಿ ಅವ್ರದ್ದು, ಇಲ್ಲೆಲ್ಲ ಹೇಳಿದ್ರಲ್ಲ ರೈಲ್ವೆ ಯೂನಿವರ್ಸಿಟಿ ಕೊಡ್ತೀನಿ, ಪ್ಯಾರಿಸ್ ಮಾಡ್ತೀವಿ, ಬೆಂಗಳೂರಿಗೆ ITಕ್ಯಾಪಿಟಲ್ ಮಾಡ್ತೀವಿ, ಏನಾಯ್ತು ಎಲ್ಲೋಗಿದೆ? ಸ್ಟಾರ್ಟಪ್ ಕ್ಯಾಪಿಟಲ್ ಇದೀವ ನಾವು, ಕೇಂದ್ರ ಸರ್ಕಾರದ GST ಪಾವತಿ ಮಾಡೋಕೆ ಯೋಗ್ಯತೆ ಇಲ್ಲ ಇವರಿಗೆ. ಕನ್ನಡಿಗರನ್ನ ಸಾಲಗಾರರು ಮಾಡ್ತಾರೆ, 90,000 ಕೋಟಿ ರೂಪಾಯಿ ಸಾಲ ಇವರು GST ಇವರು ಏನೋ ನಮ್ಗೆ ರಿಎಂಬರ್ಸ್ಮೆಂಟ್ ಇರಲಾರ್ದೆ ಅದ್ರ ಬಗ್ಗೆ ಮಾತಾಡಿ, ಅದ್ರ ಬಗ್ಗೆ ಧೈರ್ಯ ಇದ್ರೆ ಕೊಡಿ, ಕ್ಯಾಬಿನೆಟ್ ರಿಶಫಲ್ ಮಾಡಿ, ಒಳ್ಳೆ ಆಡಳಿತ ಕೊಡಿ, ಇಲ್ಲಿ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಂದ್ರೆ ಎಲ್ಲ ಎಲ್ಲೋಯ್ತು.